ಕಾಲದಲ್ಲಿ ಒಂದು ಕಡೆಯಿಂದ ಮಾಡಿರ್ತಾರೆ, ಬಟ್ ಅದು ಹಾಗೆ ಇರುತ್ತೆ. ಆದರೆ ರಾಜರು ಮನೆ ತಂದವ್ರು ಹಾಕ್ಕೊಳ್ತಿದ್ರು, ಅದೆಲ್ಲ ಅವಾಗ ನಡೀತಾ ಇತ್ತು. ಇವಾಗ ಯಾರಿದ್ದಾರೆ ರಾಜರು ಮನೆ ತಂದವ್ರು? ಯಾರಿದ್ದಾರೆ? ಯಾರು ಉಳ್ಕೊಂಡಿದ್ದಾರೆ ಹೋಗ್ಲಿ? ಇದೆಲ್ಲವೂ ಕೂಡ ಈ ಗೋಲ್ಡ್ ಅಂತ ಏನು ಬರುತ್ತೆ, ಗೋಲ್ಡ್ ಹಾಕ್ಕೊಂಡಾಗ ಆ ಮಹಾಲಕ್ಷ್ಮಿಯನ್ನು ನಾವು ಯಾವ ರೀತಿ ನಾವು ಇಟ್ಟು ಪೂಜೆ ಮಾಡ್ತೀವೋ ಅದೇ ರೀತಿ ನಮ್ಗೆ ಒಲಿತಾಳೆ. ಅದೇ ಮಹಾಲಕ್ಷ್ಮಿನ ತಗೊಂಡೋಗಿ ನಾವು ಎಲ್ಲಿ ಇಡ್ತೀವೋ ಅದು ಹಾಗೆ ನಮ್ಮನ್ನು ತುಳಿತಾಳೆ. ಹಾಗಾಗಿ ಈ ಗೋಲ್ಡ್ ಅನ್ನೋದನ್ನು, ಚಿನ್ನವನ್ನು ನಾವು ಮಹಾಲಕ್ಷ್ಮಿ ಸ್ವರೂಪ ಅಂತ ನೋಡ್ತೀವಿ. ಪ್ರತಿದಿನ ನಾವು ನಮ್ಮ ಮಾಂಗಲ್ಯವನ್ನು ಕಣ್ಗೊತ್ಕೊಂಡು ಇಟ್ಕೊಳ್ತೀವಿ. ಯಾಕೆ ಅಂತಂದರೆ ಅಲ್ಲೂ ಕೂಡ ಲಕ್ಷ್ಮಿ ಇರುತ್ತೆ ಅಂತ. ಯಾಕಂದರೆ ನಮ್ಮ ಗಂಡನ ಒಂದು ಆಯಸ್ಸು ಅಭಿವೃದ್ಧಿಗೋಸ್ಕರ ಇಟ್ಕೊಳ್ತೀವಿ. ಅವ್ರು ತುಂಬ ಚೆನ್ನಾಗಾಗಬೇಕು ಅಂತ ಕೇಳ್ಕೊಳ್ತೀವಿ. ಅದನ್ನೆಲ್ಲ ಮಾಡ್ಕೊಬಿಟ್ಟು ನಾನು ಆ ದೇವ್ರ ಪೂಜೆ ಮಾಡ್ತೀನಿ, ನಾನು ಈ ದೇವಸ್ಥಾನಕ್ಕೆ ಹೋಗ್ತೀನಿ, ನನ್ನ ಗಂಡನ ಆಯಸ್ಸು ಕೇಳ್ಕೊಳ್ತೀನಿ, ಎಷ್ಟೆಷ್ಟೋ ಮಾಡ್ಕೊಂಡು ಬಂದೆ ನಾನು, ಯಾಕೋ ನಮ್ಮ ಮನೇಲಿ ಗೊತ್ತಿಲ್ಲ, ದುಡ್ಡೇ ನಿಲ್ತಾ ಇಲ್ಲ, ನಾವು ತುಂಬ ಚೆನ್ನಾಗಿದ್ವಿ, ನಮ್ಮ ಮನೇಲಿ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ವಿ, ಇದೆಲ್ಲ ಕೇಳಿದ್ದೀನಿ, ಇದೆಲ್ಲ ನಡೆದಿರೋ ಕತೆ ಕೂಡ ಇದೀವಿ ಅಂತ ಅಂದರೆ ಎಲ್ಲ ಒಂದು ಕಡೆ ಗೋಲ್ಡನ್ನು ಹಾಕ್ಕೊಂಡು ಇವರು ಆ ಮಹಾಲಕ್ಷ್ಮಿನ ಕಾಲಲ್ಲಿ ಸವಿತಾ ಇದ್ರೆ ಎಲ್ಲಿ ಬರುತ್ತೆ, ಎಲ್ಲಿ ನಿಲ್ಲುತ್ತೆ, ಎಲ್ಲಿ ಅಭಿವೃದ್ಧಿ ಆಗತ್ತೆ? ಹೌದು, ವರ್ಷಕ್ಕೊಂದ್ಸತಿ ಇರೋ ಗೋಲ್ಡ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ರೆ ಕಾಲಲ್ಲಿ ಇರೋದು ಯಾರು ಮಾಡ್ತಾರೆ? ಕಾಲಲ್ಲಿ ಇರೋದು ಹೇಗೆ ಪಾಸಿಟಿವ್ ಕೊಡ್ತಾನೆ? ಶನಿ ಜೊತೆ ಸೂರ್ಯ ಸೇರಿದಾಗ ಎಲ್ಲರಿಗೂ ಹೇಳ್ತೀವಿ, ಶನಿ ಸೂರ್ಯ ಸೇರಿದಾಗ ಏನೇನೆಲ್ಲ ಅನಾಹುತ ಆಗುತ್ತೆ. ಶನಿಗೂ ಸೂರ್ಯನಿಗೆ ಆಗಲ್ಲ, ಅಯ್ಯೋ ನಾನು ಈ ನಂಬರ್ ತೊಗೊಳ್ಳಲ್ಲ, ಶನಿ ಸೂರ್ಯ ಒಟ್ಟಿಗೆ ಇದ್ದಾರೆ, ನಮ್ಗೆ ಈ ಹುಡುಗಿ ಬೇಡ, ಅವ್ರ ಜಾತಕದಲ್ಲಿ ಶನಿ ಸೂರ್ಯ ನೋಡ್ತಾರೆ, ಶನಿ ಸೂರ್ಯ ಒಟ್ಟಿಗೆ ಇದ್ದಾರೆ, ಕಂಪ್ಲೇಂಟ್ ಆಗುತ್ತೆ, ಕೇಸ್ ಆಗುತ್ತೆ, ಇವೆಲ್ಲವನ್ನು ನೋಡ್ತೀವಿ. ನಮ್ಮ ಕಾಲು ಏನು, ನಮ್ಮ ಕಾಲು ಚೈನ್ ಏನು, ನಮ್ಮ ಅದು ಚಿನ್ನ ಅನ್ನೋದು ಯಾವ ರೀತಿ ನಮಗೆ ಪ್ರಭಾವ ಬರುತ್ತೆ ಅಂತ ಎಲ್ಲರೂ ಒಂದೊಂದು ಸತಿ ನಿಮ್ಮ ಮನೆಯಲ್ಲಿ ನೋಡ್ಕೊಳ್ತಾ ಹೋಗಿ. ಬೇರೆ ಹೆಣ್ಮಕ್ಳನ್ನ ದೂರೋದು ಬೇಡ, ಅವ್ರ ಜಾತಕ ಹೀಗಿದೆ ಅನ್ನೋದು ಬೇಡ. ನಾವು ಚೆನ್ನಾಗಿರೋ ಜಾತಕದವರು, ಚೆನ್ನಾಗಿರೋ ಮನೆಯವರು, ತುಂಬ ರಿಚ್ ಆಗಿರೋರು, ಗೋಲ್ಡ್ ಇದೆ ಅಂದ್ಬಿಟ್ಟು, ದುಡ್ಡಿದೆ ಅಂದ್ಬಿಟ್ಟು ನಮಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಗೋಲ್ಡ್ ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ಅದರಲ್ಲೂ ಕಾಲಿಗೆ, ಎಸ್ಪೆಷಲಿ ಕಾಲಿಗೆ ಹಾಕ್ಕೊಂಡಾಗ ಬಹಳಷ್ಟು ನೋವನ್ನು ಅನುಭವಿಸ್ಬೇಕಾಗುತ್ತೆ. ನಮ್ಮ ಮನೇಲಿರ್ತಕ್ಕಂಥ ಚಿನ್ನವೆಲ್ಲವನ್ನು ಕಳ್ಕೊಳ್ತಾ ಹೋಗ್ತೀವಿ.